ಕಾಯುವ ಎನ್ನುವ ಒಂದು ಶಬ್ದವನ್ನೇ ನೋಡಿದ್ರೆ ಬಹಳಷ್ಟು ರೀತಿಯ ಅರ್ಥವನ್ನು ಧ್ವನಿಸುವಂಥದ್ದು. ಕಾಯುವ ಅಥವಾ ಕಾಯ, ಕಾಯಬೇಕು, ಇದು ಒಂದು ಇಡೀ ಜೀವನಕ್ಕೆ ಅನ್ವಯಿಸಿ ನೋಡೋದಾದರೆ ನಮ್ಮ ಇಡೀ ಬದುಕು ಕೂಡ ಒಂದು ಕಾಯುವಿಕೆ ಅಂತ ಅನಿಸುತ್ತೆ. ಇವತ್ತಿಗಿಂತ ನಾಳೆ ಚೆನ್ನಾಗಿರುತ್ತೆ, ನಾಳೆಗಿಂತ ನಾಡಿದ್ದು ಚೆನ್ನಾಗಿರುತ್ತೆ, ನನ್ನ ಬದುಕು ಸೊಗಸಾಗ್ತಾ ಹೋಗುತ್ತೆ ಎನ್ನುವ ಭರವಸೆ ಇದೆಯಲ್ಲ, ಇದು ಕಾಯುವ ಹಿಂದಿರುವಂಥ ಬಹಳ ದೊಡ್ಡ ಶಕ್ತಿ ಅನಿಸುತ್ತೆ. ಅಂತಹ ಕಾಯುವಿಕೆಯ ಕುರಿತಾಗಿ ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯಿಂದ ನಾವು ಹೇಗೆ ಬದುಕಿನಲ್ಲಿ ಕಾಯ್ತಾನೇ ಇರ್ತೀವಿ ಅನ್ನೋದನ್ನು ಕುರಿತಾಗಿ ಇರುವಂತಹ ಕವಿತೆಗಳು ಇವು, ಚಿಕ್ಕ ಚಿಕ್ಕ ಕವಿತೆಗಳು. ಇವುಗಳಿಗಿರುವಂತಹ ಒಂದೇ ಹೆಸರು ಕಾಯುವ ಕವಿತೆಗಳು ಅಂತ, ಅದನ್ನ ನಾನೀಗ ಓದ್ತೀನಿ. ಒಳಗೆ ದಡಬಡ ಓಡಾಟ, ಸರಬರ ಶಬ್ದ, ಯಾರಲ್ಲೂ ಮಾತಿಲ್ಲ, ಕಥೆಯಿಲ್ಲ. ಒಳಗೆ ದಡಬಡ ಓಡಾಟ, ಸರಬರ ಶಬ್ದ, ಯಾರಲ್ಲೂ ಮಾತಿಲ್ಲ, ಕಥೆಯಿಲ್ಲ. ಹೊರಗೆ ಬೆಂಚಿನ ಮೇಲೆ ಬಾಗಿಲಿಗೆ ಕಣ್ಣು ನೆಟ್ಟು, ಗೋಡೆಗೆ ಕಿವಿಯಿಟ್ಟು, ಎಳೆ ಅಳುವಿಗಾಗಿ ಕ್ಷಣ ಯುಗವಾಗಿದೆಯೇನೋ ಎನ್ನುವ ಹಾಗೆ ಯುಗ ಯುಗಗಳಿಂದಲೂ ಕಾಯುತ್ತಿದ್ದಾರೆ ಹೀಗೆ. ಹೊರಗೆ ಬೆಂಚಿನ ಮೇಲೆ ಬಾಗಿಲಿಗೆ ಕಣ್ಣು ನೆಟ್ಟು, ಗೋಡೆಗೆ ಕಿವಿಯಿಟ್ಟು, ಎಳೆ ಅಳುವಿಗಾಗಿ ಕ್ಷಣ ಯುಗವಾಗಿದೆಯೇನೋ ಎನ್ನುವ ಹಾಗೆ ಯುಗ ಯುಗಗಳಿಂದಲೂ ಕಾಯುತ್ತಿದ್ದಾರೆ ಹೀಗೆ. ಕಾಯುವ ಕವಿತೆ ಎರಡನೆಯದು. ನಿನ್ನೆಯಿಂದ ಇಬ್ಬರು ತುಟಿ ಹೊಲಿದುಕೊಂಡಿದ್ದಾರೆ. ನಿರಭ್ರ ಆಕಾಶದಲ್ಲಿ ಮೋಡ ಕಟ್ಟಿದ್ದಾದರೂ ಹೇಗೋ. ನಿನ್ನೆಯಿಂದ ಇಬ್ಬರು ತುಟಿ ಹೊಲಿದುಕೊಂಡಿದ್ದಾರೆ. ನಿರಭ್ರ ಆಕಾಶದಲ್ಲಿ ಮೋಡ ಕಟ್ಟಿದ್ದಾದರೂ ಹೇಗೋ. ಗುಡುಗು ಸಿಡಿಲಿಲ್ಲ, ಮಿಂಚು ಮಳೆ ಇಲ್ಲ, ಬೆಳಕು ಹರಿದು ಬಾರದ ಹನಿಹರಿಸದ ಮೋಡ, ಬೆಳಕು ಹರಿದು ಬಾರದ ಹನಿಹರಿಸದ ಮೋಡ. ಕರಗಬೇಕೆಂದು ಇಬ್ಬರೂ ಕಾಯುತ್ತಿದ್ದಾರೆ, ಕರಗಬೇಕೆಂದು ಇಬ್ಬರೂ ಕಾಯುತ್ತಿದ್ದಾರೆ. ಮಳೆ ನಿಂತ ಆಕಾಶದಲ್ಲಿ ಕಾಮನ ಬಿಲ್ಲು ಹುಡುಕಲು ತುದಿಗಾಲಲ್ಲಿ ನಿಂತಿದ್ದಾರೆ. ಮಳೆ ನಿಂತ ಆಕಾಶದಲ್ಲಿ ಕಾಮನ ಬಿಲ್ಲು ಹುಡುಕಲು ತುದಿಗಾಲಲ್ಲಿ ನಿಂತಿದ್ದಾರೆ. ಇದು ಕಾಯುವ ಕವಿತೆ ಮೂರನೆಯದು. ಸಮಸ್ತ ಸಂಕಷ್ಟಗಳನ್ನು ಹೆಗಲ ಮೇಲೆ ಹೊತ್ತು ದೇವರೆದುರು ಹರಡಿ, ಕಾಡಿ ಕಾಡಿ ಬೇಡಿ ಬೇಡಿ ಕೊಡುಕೊಡು ಎನ್ನುವ ನಮ್ಮಂಥ ಭಕ್ತರೆದುರು, ಸಮಸ್ತ ಸಂಕಷ್ಟಗಳನ್ನು ಹೆಗಲ ಮೇಲೆ ಹೊತ್ತು ದೇವರೆದುರು ಹರಡಿ, ಕಾಡಿ ಕಾಡಿ ಬೇಡಿ ಬೇಡಿ ಕೊಡುಕೊಡು ಎನ್ನುವ ಅನುದಿನವೂ ಬೇಡುವ ನಮ್ಮಂಥ ಭಕ್ತರೆದುರು, ಸಕಲ ಅಷ್ಟೈಶ್ವರ್ಯವನ್ನು ರಾಜ್ಯ ಸಾಮ್ರಾಜ್ಯವನ್ನು, ಸಕಲ ಅಷ್ಟೈಶ್ವರ್ಯವನ್ನು ರಾಜ್ಯ ಸಾಮ್ರಾಜ್ಯವನ್ನು ಕಿರುಗಣ್ಣಲ್ಲಿ ನೋಡಿ, ಕಡೆಗಾಲಲ್ಲಿ ದೂಡಿ, ದಟ್ಟಕಾನನಕ್ಕೆ ನಡೆದು ಹೋದ ಭಗವಂತ ಕಲ್ಲಾಗಿದ್ದಾನೆ. ದಟ್ಟಕಾನನಕ್ಕೆ ನಡೆದು ಹೋದ ಭಗವಂತ ಕಲ್ಲಾಗಿದ್ದಾನೆ. ಅವನು ಕಾಯುತ್ತಿದ್ದಾನೆ, ಅವನೊಳಗೆ ಅವನಂತೆ ಅವನಿಲ್ಲದಂತೆ ಇವನಾಗುವ ಭಕ್ತನಿಗಾಗಿ. ಅವನೂ ಕಾಯುತ್ತಿದ್ದಾನೆ, ಅವನೊಳಗೆ ಅವನಂತೆ ಅವನಿಲ್ಲದಂತೆ ಇವನಾಗುವ ಭಕ್ತನಿಗಾಗಿ.